गुड आफ्टरनून एवरीवन, आप सभी को दोपहर का प्रणाम। आप सभी कैसे हैं छात्रों? अच्छे हैं ना? हाँ, देखो छात्रों, पिछली कक्षा में हम चलना हमारा काम है इस कविता के बारे में अधिक मालूम प्राप्त किए थे। अब मैं चंद सरल प्रश्न पूछती हूँ, आप सभी इसका उत्तर देने का प्रयास करो, ठीक है ना? यस। हाँ, आप सभी को अपने जीवन में सबसे मुख्य, सबसे अमूल्य क्या है? अमूल्य चीज क्या है? सबसे पहले तुम्हारी जिंदगी में, तुम्हारे जीवन में अमूल्य चीज क्या है? सभी को, हमको, तुमको, सभी को अमूल्य चीज क्या है? क्या है? पढ़ना लिखना। हाँ, और क्या है? क्या? पैसे। हाँ, और इससे सब पढ़ना लिखने से भी, पैसे से भी अधिक महत्वपूर्ण एक जरूरी चीज है, क्या है बोलो? क्या? क्या? आरोग्य। हाँ, सेहतमंद। सेहतमंद रहना बहुत जरूरी है अल्वा। सेहतमंद रहने के लिए ना आरोग्यवंतरागिरबेकु अंत हेळिद्रे एनेला दुड्डु खर्चु माडि ना हीगिरबेकु हागिरबेकु प्रतियोंदु कायले यावुदु नम्म हत्र सुडिबारदु अंत हेळि एनेला खर्चु माड्तीवि नावु अल्वा। ಏನೆಲ್ಲ ಖರ್ಚು ಮಾಡ್ತೀವಿ ನೀವು ಆರೋಗ್ಯ ಆರೋಗ್ಯ ಆರೋಗ್ಯದಿಂದ ಇರ್ಲಿಕ್ಕೋಸ್ಕರ? ಆರೋಗ್ಯವೇ ಭಾಗ್ಯ. ಹೆಲ್ತ್ ಇಸ್ ವೆಲ್ತ್ ಅಲ್ವಾ? ಹೆಲ್ತ್ ಇಸ್ ವೆಲ್ತ್. ದುಡ್ಡು ಕಳ್ಕೊಂಡ್ರೆ ಮತ್ತೆ ಪಡಿಬಹುದು, ಆರೋಗ್ಯ ಕಳ್ಕೊಂಡ್ರೆ ಪಡೆಯಕ್ ಸಾಧ್ಯ ಇಲ್ಲ. ಆದ್ರೆ ಟ್ರೀಟ್ಮೆಂಟ್ ಮಾಡ್ಬೋದು. ಆದ್ರೂ ಕೂಡ ಏನಾದ್ರು ಒಂದು ರೋಗ ಅಟ್ಯಾಕ್ ಆಗ್ಬಿಟ್ರೆ ಅಯ್ಯೋ ಅದು ತಿನ್ಬೇಡಿ, ತಿನ್ಬೇಡಿ, ಅದು ಮುಟ್ಟ ಅದು ಅದು ತಿಂದ್ರೆ ಏನಾಗುತ್ತೋ, ಇದು ತಿಂದ್ರೆ ಏನಾಗುತ್ತೋ ಅಂತ ಹೇಳಿ ಭಯ ಇರುತ್ತಲ್ವಾ? ಹಾಂ, ಯಾವುದು ಕಾಯಿಲೆ, ಯಾವುದು ಅನಾರೋಗ್ಯದಿಂದ ನರಳಬಾರ್ದು, ನಾವು ಅನಾರೋಗ್ಯದಿಂದ ಇರಬಾರ್ದು, ನಾವು ಹೆಲ್ದಿ ಆಗಿರಬೇಕು ಅಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ನಾವು ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟರ್ ಸಜೆಷನ್ ಕೇಳ್ತೀವಿ. ಅತ್ತಿಂದ್ರೆ ಏನಾಗುತ್ತೆ, ಇತ್ತಂದ್ರೆ ಏನಾಗುತ್ತೆ, ಏನು ಕಾಯಿಲೆ ಬಂದ ಹಾಗೆ ನಾವು ನೋಡ್ಕೊಳ್ಳಿ, ನಮಗೆ ಎನರ್ಜಿ ಫುಡ್ ಕೊಡಿ, ನಮಗೆ ಶಕ್ತಿ ಕಡಿಮೆ ಆಗಿದೆ, ನಮಗೆ ಬ್ಲಡ್ ಕಡಿಮೆ ಆಗಿದೆ, ಏನಾದರೂ ಬರ್ತ್ಕೊಡಿ ಅಂತ ಹೇಳಿ ನಾವು ಏನೆಲ್ಲ ತೊಗೊಂಡು ಬರ್ತೀವಿ ಡಾಕ್ಟರ್ ಹತ್ರ ಹೋಗಿ ಅಲ್ವಾ? ಟಾನಿಕ್ ಬರ್ಕೊಡಿ, ಟ್ಯಾಬ್ಲೆಟ್ಸ್ ಕೊಡಿ, ಯಾವ್ದಾರ ಪಿಲ್ಸ್ ಇದ್ರೆ ಕೊಡಿ, ನಮಗೆ ನಾವು ಹೆಲ್ದಿ ಆಗಿರಬೇಕು, ನಮ್ಗೆ ಯಾವ್ದು ಕಾಯಿಲೆ ಬರಬಾರ್ದು, ನಾವು ಹೆಲ್ದಿ ಆಗಿರಬೇಕು, ನಾವು ಚೆನ್ನಾಗಿರ್ಬೇಕು, ನಾವು ದುಪ್ಪ ಬೆಳ್ಳಿಗೆ ಚೆನ್ನಾಗಿರ್ಬೇಕು ನಾವು ಅಂತ ಹೇಳಿ ಹೆಲ್ದಿ ಆಗಿರೋಕೆ ನಾವು ಏನೆಲ್ಲ ಟ್ಯಾಬ್ಲೆಟ್ಸ್, ಏನೆಲ್ಲ ಮೆಡಿಸಿನ್ ತಗೊಂಡು ಬರ್ತೀವಿ ಡಾಕ್ಟರ್ ಹತ್ರ ಹೋಗಿ ಅಲ್ವಾ? ಹಾಂ, ಈಗ ಅದಕ್ಕಿಂತ ಮಿಗಿಲಾಗಿ ನಮಗೆ ಫ್ರೀಯಾಗಿ ನಮಗೆ ಹೆಲ್ತ್ ಸಿಗಬೇಕು ಅಂದರೆ ನಮಗೆ ಏನು ಮಾಡಬೇಕು? ಫ್ರೀಯಾಗಿ ನಮಗೆ ಉಚಿತವಾಗಿ ನಮಗೆ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಏನು ಮಾಡಬೇಕು? ಹಾಂ, ಈಗ ಕ್ಲಾಸಲ್ಲಿ ನೀವು ಕಂಟಿನ್ಯೂಸ್ ಆಗಿ ಮೂರು ಪೀರಿಯಡ್ ತಗೊಂಡಿರ್ತೀವಿ. ನಾಲ್ಕನೇ ಪೀರಿಯಡ್ ನೀವು ಲಾಸ್ಟ್ ಪೀರಿಯಡ್ ಏನು ಮಾಡ್ತೀರಾ? ಏನು ಮಾಡೋಕ್ಕೆ ನೀವು ಮೀಸ್ ಮೀಸ್ ಅಂತ ಹೇಳಿ ಜೋರ್ಮುಖ ಹಾಕೊಂಡು ಕುತ್ಕೊಂಡಿರ್ತೀರಾ. ಯಾಕಂದ್ರೆ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗುತ್ತೆ, ಕೇಳಿ ಕೇಳಿ ಸುಸ್ತಾಗಿರ್ತೀರಾ. ಈಗ ನಿಮ್ಗೆ ಏನು ಅನಿಸ್ಬೇಕು ಲಾಸ್ಟ್ ಪೀರಿಯಡ್ ನೀವು ಏನು ಮಾಡಬೇಕು ಅಂತ ಇರ್ತೀರಾ? ಏನು ಮಾಡ್ಬೇಕಂತ? ಆಟ ಆಡಲಿಕ್ಕೆ. ಎಸ್, ಆಟ ಆಡಲಿಕ್ಕೆ ಫೀಲ್ಡಿಗೆ ಹೋಗ್ಬೇಕು ಅನ್ಸುತ್ತೆ ನಿಮಗೆ. ನಮಗೆ ರೀಸರ್ ಬಿಡಿ, ರೀಸರ್ ಬಿಡಿ, ನಾವು ಫೀಲ್ಡಿಗೆ ಹೋಗಿ ಆಟ ಆಡಬೇಕು. ಹಾಂ, ಅಚ್ಚಾ ಬಚ್ಚು ಖೇಲ್ ಕೂದೋ ಸೇ ಹಮ್ಕೋ ಸೇಹತ್ ಮಂದ್ ರಹನಾ ಚಾಹಿಯೆ. ಖೇಲ್ ಕೂದ ಇಸ್ಕೆ ಬಾರೇ ಮೇ ಆಜ್ ಹಮ್ ಇಸ್ ಪಾಠಕ್ಕೆ ಬಾರೇ ಮೇ ಮಜೀದ್ ಮಾಲೂಮಾತ್ ಪ್ರಾಪ್ತ ಕರೆಂಗೆ ಅಲ್ವಾ? ಹಾಂ, ದೇಖೋ ಬಚ್ಚೋ, ಖೇಲೋ ಕೂದೋ ಸ್ವಸ್ಥ ರಹೋ, ಖೇಲೋ ಕೂದೋ ಸ್ವಸ್ಥ ರಹೋ. ಓಪನ್ ಯುವರ್ ಟೆಕ್ಸ್ಟ್ ಬುಕ್, ಆಪ್ಕಿ ಆಪ್ಕಿ ಪಠ್ಯ ಪುಸ್ತಕ ಖೋಲಿಯೆ. ಹಾಂ, ಪುಸ್ತಕ 87 ಏನೆ 87 ಪುಸ್ತಕ 87 ಅಲ್ವಾ? ಹಾಂ, ಆಪ್ ಸಭಿ ನವೀ ಕಕ್ಷಾ ಪಡ್ ರಹೇ ಹೋ, ಆಪ್ ಸಭಿ ನವೀ ಕಕ್ಷಾ ಮೇ ಪಡ್ ರಹೇ ಹೋ, ಬಹುತ್ ಬಡೇ ಬಚ್ಚೆ ಹೈ ಆಪ್, ಆಪ್ ಛಠವಿ ಸಾತ್ವಿ ಆಠವಿ ನವಿ ಚೌಥಾ ಸಾಲ ಮೇ ಪಡ್ ರಹೇ ಹೋ ಆಪ್ ಸಭಿ ಹಿಂದಿ, ಇಸಿಲಿಯೇ ಆಪ್ ಜಲ್ದ್ ಸೇ ಜಲ್ದ್ ತುರಂತ ಸಮಜ್ನೆ ಕಿ ಔರ್ ಸೋಚ್ನೆ ಕಿ ಪ್ರಯಾಸ ಕರ್ನಾ ಹೈ, ಸಮಜ್ ಕರ್ ಲಿಖನಾ ಹೈ, ಪಡ್ನಾ ಹೈ ಅಲ್ವಾ? ಹಾಂ, ಖೇಲೋ ಕೂದೋ ಸ್ವಸ್ಥ ರಹೋ, ಆಟ ಆಡೋಣ, ಮೆಗಿಯೋಣ, ಬನ್ನಿ ನಾವು ಆರೋಗ್ಯವಂತ ಆಗಿರೋಣ. ಖೇಲೋ ಕೂದೋ ಸ್ವಸ್ಥ ರಹೋ, ನಮಗೆ ಉಚಿತವಾಗಿ ಆರೋಗ್ಯ ಸಿಗುವ ಸಾಧನ ಅಂದರೆ ಖೇಲೋ ಕೂದೋ. ಖೇಲ್ ಈಸ್ ಎ ವೆರಿ ಇಂಪಾರ್ಟೆಂಟ್, ಸೌಂಡ್ ಬಾಡಿ ಇಸ್ ಎ ಸೌಂಡ್ ಮೈಂಡ್ ಅಂತ ಹೇಳ್ತೀನಿ. ಸದೃಢ ದೇಹದಲ್ಲಿ ಸದೃಢ ಮನಸ್ಸಿನ ನಿರ್ಮಾಣವೇ ಶಿಕ್ಷಣ ಅನ್ನುವ ಹಾಗೆ ಇದಕ್ಕೆ ಆಶಯ ಕ್ಯಾ ದೇಖೆಂಗೆ, ಜೀವನ್ ಮೇ ಸ್ವಸ್ಥ ಕಾ ಮಹತ್ವಪೂರ್ಣ ಸ್ಥಾನ ಹೈ, ಸ್ವಸ್ಥ ಕಾ ಮಹತ್ವಪೂರ್ಣ ಸ್ಥಾನ ಹೈ, ಸೇಹತ್ ಕೋ ಬನಾಯೇ ರಖನೆ ಕೆ ಲಿಯೇ ಕೈ ಲೋಗ್ ಬಹುತ್
ಪೈಸೆ ಖರ್ಚು ಕತ್ತೆ ಹೇ ಹಾ ನಾ ಹೇಳುವ ಹಾಗೆ ನೋಡಿ ನಮ್ಮ ಆರೋಗ್ಯ ನಾವು ಆರೋಗ್ಯವಾಗಿರಬೇಕು ಅಂತ ಆರೋಗ್ಯವಂತರಾಗಿರಬೇಕು ಅಂತ ಹೇಳಿದ್ರೆ ನಾವು ಏನೆಲ್ಲ ಖರ್ಚು ಮಾಡ್ತೀವಿ ಅಲ್ವಾ ವಯಸ್ಸು ಪೈಸೆ ಖರ್ಚು ಕಿಯೆ ಬಿನಾ ಹಿ अपने जीवन को स्वस्थ रखने के लिए खेलो कूदो स्वस्थ रहो इस सूत्र को अपनाइए। ना खर्च ना स्वस्थवा अथवा आरोग्यवंतरु अंत आट आड़ ना ऐन आट आड़ नोड़वा आट इदे अंत खेलो हाँ खेलो की दुनिया खेलो की दुनिया में सदा आनंद और उल्लास का वातावरण है। मैं अभी इस पाठ को पढ़ते हूँ, आप सभी इसे ध्यान से देखकर सुनने की और समझने की प्रयास करो अलवा। खेलों की दुनिया में सदा आनंद और उल्लास का वातावरण रहता है। उत्साह का शीतल समीर बहुत रहता है। खेल में तन मन स्वस्थ होता है, मनोरंजन भी मिलता है। खेल कई तरह के होते हैं। साधारणतया अनेक दो भेद किए जाते हैं। शारीरिक खेल और मानसिक खेल। जिन खेलों में शारीरिक श्रम अधिक करना पड़ता है उन्हें शारीरिक खेल कहा जाता है। उदाहरण के लिए कबड्डी, हॉकी, गुल्ली डंडा, क्रिकेट, कुश्ती, फुटबॉल, बैडमिंटन, तैरना, दौड़ना आदि। इसके विपरीत जिन खेलों में मानसिक श्रम अधिक होता है उन्हें मानसिक खेल कहते हैं। उदाहरण के लिए शतरंज, कैरम, पासा, बकरी बाग खेल आदि। हाँ देखो, यहां पर दो खेल रहते हैं। कन्नड़ में बोलना कहते हो वड़ांगण आटा मत्तु होरांगण आटा करके दो हैं। इसमें मानसिक और दैहिक श्रम होता है। मानसिक और दैहिक श्रम में देखो खेल सेहतमंद रहने के लिए बहुत अच्छा साधन है। ना वो आरोग्यवंतरागिरबेकु अंत हेळिद्रे आट आडबेकु, आट आड़ कई काल एत्ति ना वो आट आड़े ನಮ್ಮ ದೇಹ ಗಟ್ಟಿಮುಟ್ಟಾಗಿ ಮತ್ತು ಸ್ವಸ್ಥ ಆರೋಗ್ಯವಂತವಾಗಿರುತ್ತೆ ಅಲ್ವಾ. ಮತ್ತೆ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ಮೋಜ್ ಮಸ್ತಿ ಭೀ ಕರ್ತೆ ಹೇ ಖೇಲ್ ಮೇ ಔರ್ ಬಹುತ್ ಮಜಾ ಆತಾ ಹೈ ಖೇಲ್ನೆ ಸೇ ಅಲ್ವಾ. ಹಾ ಇಲ್ಲಿ ನೋಡಿ, ಖೇಲೋಂ ಕಿ ದುನಿಯಾ ಮೇ ಸದಾ ಆನಂದ ಔರ್ ಉಲ್ಲಾಸ ಕಾ ವಾತಾವರಣ ರಹತಾ ಹೈ. ಆಟ ಆಡುವ ಮೈದಾನದಲ್ಲಿ ನಾವು ಯಾವಾಗಲೂ ಖುಷಿಯಿಂದ ಇರ್ತೀವಿ, ಆನಂದ ಉಲ್ಲಾಸ ಕಾ ವಾತಾವರಣ ರಹತಾ ಹೈ ಅಲ್ವಾ. ತುಂಬಾ ಸಂತೋಷದಿಂದ ನಾವು ಆಟ ಆಡ್ತೀವಿ. उत्साह का शीतल समीर बहता रहता है। आवग ठंडी हवा शीतल समीर अंत हेळिद्रे कूल तंपाद गाड़ी बरता इरुत्ते। शीतल अंद्रे तंपाद, समीर अंद्रे गाड़ी, तंपाद गाड़ी बरता इरुत्ते। आवग नावु ನೆರಳಲ್ಲಿ ನಿಂತ್ಕೊಂಡು ಆಡಿದ್ರೆ ತುಂಬಾನೇ ಸಂತೋಷವಾಗುತ್ತದೆ, ಉಲ್ಲಾಸದಿಂದ ನಾವು ಆಡ್ತಾ ಇರ್ತೀವಿ. ಖೇಲ್ಸೆ ತನ್ ಮನ್ ಸ್ವಸ್ಥ ಹೋತಾ ಹೈ, ಮನೋರಂಜನ್ ಭೀ ಮಿಲ್ತಾ ಹೈ. ನಮ್ಮ ದೈಹಿಕವಾಗಿ ಮಾನಸಿಕವಾಗಿ ನಾವು ಚೆನ್ನಾಗಿರ್ತೇವೆ, ಸ್ವಸ್ಥರಾಗಿರ್ತೇವೆ, ಆರೋಗ್ಯವಾಗಿರ್ತೇವೆ. ತನ್ ಮನ್ ತಾಜಾ ರಹತಾ ಹೈ, ಸ್ವಸ್ಥ ರಹತಾ ಹೈ, ಮನೋರಂಜನ್ ಭೀ ಮಿಲ್ತಾ ಹೈ ಖೇಲ್ಸೆ ಅಲ್ವಾ. ನಮಗೆ ಮನೋರಂಜನೆ ಕೂಡ ಸಿಗುತ್ತೆ ಆಟದಿಂದ. ಖೇಲ್ ಕೈ ತರಹಕ್ಕೆ ಹೋತೆ ಹೈ, ಆಟ ಎಲ್ಲ ಅನೇಕ ತರತರದ್ದು ಆಟಗಳಾಗಿರ್ತವೆ. ಸಾಧಾರಣತ ಅನೇಕ ದೋ ಭೇದ ಕಿಯೇ ಜಾತೆ ಹೇ. ಸಾಮಾನ್ಯವಾಗಿ ಈ ಆಟದಲ್ಲಿ ಎರಡು ಭಾಗಗಳನ್ನಾಗಿ ವಿಂಗಡಿಸಿದ್ದೇವೆ, ಶಾರೀರಿಕ ಖೇಲ್ ಔರ್ ಮಾನಸಿಕ ಖೇಲ್. ದೈಹಿಕವಾಗಿ ಆಟ ಆಡೋದು ಮತ್ತು ಮಾನಸಿಕವಾಗಿ ಆಟ ಆಡೋದು ಯಾವುದು ನೋಡೋಣ. ಜಿನ್ ಖೇಲೊಮ್ಮೆ ಶಾರೀರಿಕ ಶ್ರಮ ಅಧಿಕ ಕರ್ನ ಪಡ್ತಾ ಹೇ ಉನೇ ಶಾರೀರಿಕ ಖೇಲ್ ಕಹಾ ಜಾತಾ ಹೇ. ಯಾವ್ಯಾವು ನಾವು ಕೆಲವು ಆಟಗಳಲ್ಲಿ ನಾವು ದೈಹಿಕವಾಗಿ ಶ್ರಮಿಸಬೇಕಾಗುತ್ತದೆ. ಉದಾಹರಣೆಗೆ ಅನುಸಾರ ಕಬಡ್ಡಿ, ಖೋಖೋ ಅಲ್ವಾ, ಗಿಲ್ಲಿ ಡಂಡಾ,
ಗಿಲ್ಲಿ ಡಾಡ ಕ್ರಿಕೆಟ್ ಫುಟ್ಬಾಲ್ ಥ್ರೋಬಾಲ್ ವಾಲಿಬಾಲ್ ಇವೆಲ್ಲ ಶ್ರಮಿಸುವ ಮತ್ತು ಟೈರ್ನ ಸ್ವಿಮ್ಮಿಂಗ್ ಇವೆಲ್ಲ ನಾವು ಶ್ರಮಪಟ್ಟು ಬಹುತ್ ಹಾಕಿ ಇವೆಲ್ಲ ಈ ಎಲ್ಲ ಆಟ ವಿಧವೆಲ್ಲ ನಾವು ಶ್ರಮಪಟ್ಟು ದೈಹಿಕವಾಗಿ ನಾವು ಶ್ರಮಿಸಬೇಕಾಗುತ್ತದೆ ಈ ಆಟದಲ್ಲಿ ಅಲ್ವಾ. ಅದೇ ಥರ ಮಾನಸಿಕವಾಗಿ ಆಡುವಂತಹ ಆಟಗಳು ಯಾವ್ಯಾವ ಅಂದರೆ ಉದಾಹರಣೆಗೆ ಅನುಸಾರ ಶತ್ರಂಜ್ ಅಂದರೆ ಚೆಸ್ಸು, ಕೇರಂ ಕೇರಂ ಬೋರ್ಡ್, ಪಾಸ, ಬಾಗ್ ಬಕ್ರಿ ಖೇಲ್ ಆದಿ. ಬಾಗ್ ಬಕ್ರಿ ಅಂತ ಹೇಳಿದ್ರೆ, ಪಾಸ ಅಂತ ಹೇಳಿದ್ರೆ ಇದಿರುತ್ತಲ್ಲ ಶತ್ರಂಜ್ ಅಂದರೆ ಚೆಸ್ ಅಂತ ಹೇಳಿ, ಕೇರಂ ಅಂದರೆ ಕೇರಂ ಬೋರ್ಡ್ ಅಂತ, ಪಾಸ ಅಂದರೆ ಅದೊಂಥರ ಆಟ ಆಟದ ಹೆಸರು. ಬಾಗ್ ಬಕ್ರಿ ಅಂತ ಹೇಳಿದ್ರೆ ಹಿಂಗೆ ಪ್ಲಸ್ ಆಕಾರ ಬರೆದು ಇಲ್ಲಿ ನನ್ನ ಕುರಿ ಇದಾವೆ, ನನ್ನ ಹುಲಿ ಇದೆ, ನನ್ನ ಹುಲಿ ಬರ್ತಾ ಇದೆ ನಿನ್ನ ಕುರಿ ತಿನ್ಲಿಕ್ಕೆ ಅಂತ ಹೇಳಿ ಆಟ ಆಡ್ತಾರೆ. ಪಗಡೆ ಆಟ ತರ ಇರುತ್ತದು, ಪಗಡೆ ಆಟ ಅಂತ ಹೇಳ್ತೇವೆ. ಅದಕ್ಕೆ ನಾವು ಅದಕ್ಕೆ ಬಾಗ್ ಬಕ್ರಿ ಖೇಲ್ ಅಂತ ಹೇಳಿ ಕರಿತೇವೆ ಅಲ್ವಾ. ಹಾ ಇಲ್ಲಿ ನೋಡಿ, ಇಸಿ ಪ್ರಕಾರ ವೈಯಕ್ತಿ ಖೇಲ್ ಔರ್ ಸಾಮೂಹಿಕ ಖೇಲ್ ಮೇ ಖೇಲ್ ಕೆ ರೂಪ ಮೇ ಭಿ ಭೇದ ಕಿಯಾ ಜಾ ಸಕ್ತೆ ಹೈ. ವ್ಯಕ್ತಿಗತ ಖೇಲೋ ಮೇ ತೈರ್ನ ದೌಡ್ನ ಏರೋಬಿಕ್ಸ್ ತೀರ್ ಚಲನ ಬಿಲಿಯಾರ್ಡ್ಸ್ ಶೂಟಿಂಗ್ ನಾವು ಚಲನ ಚಾಲೆಂಜ್ ಮಾರ್ನ ಚಲಾಂಗ್ ಮಾರ್ನ ಆದಿ. ಸಾಮೂಹಿಕ ಖೇಲೋ ಮೇ ವಾಲಿಬಾಲ್ ಏ ಸಭಿ ಸಿಂಗಲ್ ಆಟ ಆಡೋದು ಯಾವ್ಯಾವುದು ಅಂತ ಹೇಳಿದ್ರೆ ಸಿಂಗಲು ಅಂದರೆ ವೈಯಕ್ತಿಕವಾಗಿ ಆಟವಾಡುವಂತಹ ಯಾವುದಂದ್ರೆ ದೌಡ್ನ ತೈರ್ನ ಯಾವುದಂದ್ರೆ ಸಾಮೂಹಿಕ. ಈ ಆಟಗಳದ್ದು ಮತ್ತು ಎರಡು ಭಾಗಗಳನ್ನಾಗಿದೆ. ಯಾವುದಂದ್ರೆ ಸಾಮೂಹಿಕ ಮತ್ತು ವೈಯಕ್ತಿಕ. ವೈಯಕ್ತಿಕ ಅಂದರೆ ತೈರ್ನ ಸ್ವಿಮ್ಮಿಂಗು, ದೌಡ್ನ ರನ್ನಿಂಗ್ ರೇಸ್, ಐರೋಬಿಕ್ಸ್ ಐರೋಬಿಕ್ಸ್ ತೀರ್ ಚಲನ. ಐರೋಬಿಕ್ಸ್ ಅಂದರೆ ಅದು ಇದು ಹಾಕ್ತೀವಲ್ಲ ನಾವು ಚೂಪಾದ ಒಂದು ಇದು ಹಾಕ್ತೀವಲ್ಲ ಏನು ಹೇಳಿ ಡಿಸ್ಕಸ್ ಥರ ಇದು ಸ್ಟಿಕ್ ಇರುತ್ತಲ್ಲ ಅದು. ಮತ್ತೆ ತೀರ್ ಚಲನ ಬಿಲ್ಲು ಬಾಣ, ತೀರ್ ಚಲನ ಅಂದರೆ ಬಿಲ್ಲು ಬಾಣ ಬಾಣ ಹೊಡೆಯೋದು. ಮತ್ತೆ ಬಿಲಿಯಾರ್ಡ್ಸ್ ಅಂತ ಹೇಳಿದ್ರೆ ಟೇಬಲ್ ಮೇಲೆ ವೈಟು ಬ್ಲ್ಯಾಕು ರೆಡ್ಡು ಮೂರು ಥರ ಇದಿರ್ತವೆ ಬಾಲ್ಸ್, ಅದು ತಗೊಂಡೋಗಿ ಕೇರಂ ಬೋರ್ಡ್ ಥರ ಇರ್ತದೆ. ಸ್ಟಿಕ್ಕಿಂದ ಹಿಂಗೆ ನಿಂತ್ಕೊಂಡು ಒಂದೇ ಜಾಗದಲ್ಲಿ ಸ್ಟಿಕ್ಕಿಂದ ಟಚ್ ಮಾಡೋದು, ಅದು ಹೋಗಿ ಹೋಲಲ್ಲಿ ಬಿಡುತ್ತೆ. ಅದಕ್ಕೆ ನಾವು ಬಿಲಿಯಾರ್ಡ್ಸ್ ಅಂತ ಹೇಳಿ ಕರಿತೇವೆ. ಗ್ರೀನ್ ಆದ ಒಂದು ವೆಲ್ವೆಟಿಂದು ಬೋರ್ಡ್ ಇರುತ್ತೆ, ಅದರಲ್ಲಿ ರೆಡ್ಡು ವೈಟು ಒಂದೊಂದು ಸಾರಿ ಬ್ಲ್ಯಾಕು ಇರುತ್ತೆ. ಅದು ರೆಡ್ ವೈಟು ಸಾಮಾನ್ಯವಾಗಿರುತ್ತೆ. ಆ ಬಾಲಿಗೆ ಸ್ಟಿಕ್ಕಿಂದ ಟಚ್ ಮಾಡಿದ್ರೆ ಅದು ಹೋಲಲ್ಲಿ ಹೋಗಿ ಬೀಳಬೇಕು. ಅದಕ್ಕೆ ನಾವು ಬಿಲಿಯಾರ್ಡ್ಸ್ ಆಟ ಅಂತ ಹೇಳಿ ಕರಿತೀವಿ. ಶೂಟಿಂಗ್ ಅಂದರೆ ಫೈರಿಂಗ್ ಮಾಡೋದು, ಶೂಟ್ ಮಾಡೋದು. ಶೂಟಿಂಗ್ ಅಂತ ಹೇಳಿದ್ರೆ ಪಿಕ್ಚರ್ ಶೂಟಿಂಗ್ ಮಾಡೋದಲ್ಲ, ಫಿಲಮ್ ಶೂಟ್ ಮಾಡೋದಲ್ಲ. ಶೂಟಿಂಗ್ ಅಂದರೆ ಫೈರಿಂಗ್ ಮಾಡೋದು, ಅಂದರೆ ಇದು ಪಿಸ್ಟಲ್ ತಗೊಂಡು ಹೇಗೆ ಶೂಟ್ ಮಾಡಬೇಕು ಅದನ್ನು ಹೇಳ್ಕೊಡ್ತಾರೆ ಶೂಟಿಂಗ್. ನಾವು ಚಲನ ಅಂದರೆ ಬೋಟಿಂಗ್, ಬೋಟ್ ಹೇಗೆ ನಡೆಸಬೇಕು ಅದು ವೈಯಕ್ತಿಕ ಆಟ. ಅದು ವೈಯಕ್ತಿಕ ಅಂತ ಹೇಳಿದ್ರೆ ನಾವು ಅದರಲ್ಲಿ ಒಬ್ಬೊಬ್ಬರೇ ಆಗಿ ಭಾಗವಹಿಸಬೇಕು. ಮತ್ತು ಛಲಾಂಗ್ ಲಗಾನ, ಛಲಾಂಗ್ ಲಗಾನ ಅಂದರೆ ಸ್ವಿಮ್ಮಿಂಗ್ ಇದು ಛಲಾಂಗ್ ಲಗಾನ ಹೈ ಜಂಪ್ ಛಲಾಂಗ್ ಲಗಾನ ಅಂದರೆ ಹೈ ಜಂಪು. ಸಾಮೂಹಿಕ ಖೇಲ್ ಮೇ ಸಾಮೂಹಿಕ ಅಂದರೆ ಈಗ ಗ್ರೂಪ್ ಆಗಿ, ಅದು ಇದೆಲ್ಲ ವೈಯಕ್ತಿಕವಾಗಿ ಒಬ್ಬರೇ ಸಿಂಗಲ್ ಆಗಿ ಆಟ ಆಡೋದು, ಇದು ಗ್ರೂಪ್ ಆಗಿ ಆಟ ಆಡೋದು. ಸಾಮೂಹಿಕ ಖೇಲ್ ಮೇ ವಾಲಿಬಾಲ್ ಕ್ರಿಕೆಟ್ ಫುಟ್ಬಾಲ್ ಕಬಡ್ಡಿ ಬ್ಯಾಡ್ಮಿಂಟನ್ ಆದಿ. ಹಾ ಇಲ್ಲಿ ನೋಡಿ, ಕಬಡ್ಡಿ ಸಾಮೂಹಿಕವಾಗಿ ಅಲ್ವಾ, ಒಬ್ಬರೇ ಆಡೋಕ್ಕೆ ಸಾಧ್ಯನಾ ಕಬಡ್ಡಿ? ಮತ್ತೆ ಖೋಖೋ ಆಟ ಆಡ್ತಿರೋ ಒಬ್ಬರೇ? ಇಲ್ಲ. ಮತ್ತೆ ಕ್ರಿಕೆಟ್ ಆಟ ಆಡೋಕೆ ಸಾಧ್ಯನಾ? ಫುಟ್ಬಾಲ್ ವಾಲಿಬಾಲ್ ಕಬಡ್ಡಿ ಬ್ಯಾಡ್ಮಿಂಟನ್ ಟೆನಿಕೆಟ್ ಅಂದರೆ ರಿಂಗು ಟೆನಿಕೆಟು ಇವೆಲ್ಲ ಸಾಮೂಹಿಕವಾಗಿ ಆಟವಾಡುವಂತಹ ಆಟಗಳು ಅಲ್ವಾ. ಹಾ ಇಸಿ ಪ್ರಕಾರ ಖೇಲೋ ಕಾ ಔರ್ ಏಕ್ ಭೇದ ಭಿ ಹೈ. ಕಬಡ್ಡಿ ಕ್ರಿಕೆಟ್ ಹಾಕಿ ವಾಲಿಬಾಲ್ ಆದಿ ಮೈದಾನಿ ಔಟ್ಡೋರ್ ಖೇಲ್ ಹೈ. ಶತ್ರಂಜ್ ಕೇರಂ ಪಾಸ ಆದಿ ಘರೆಲು ಖೇಲ್ ಇಂಡೋರ್ ಹೈ. ಹಾ ಒಳಾಂಗಣ ಆಟ ಮತ್ತು ಹೊರಾಂಗಣ ಆಟ ಅಂತ ಹೇಳಿ ನಾವು ಕನ್ನಡದಲ್ಲಿ ಕರಿತೀವಲ್ಲ ಆ ಥರ ಇದನ್ನು ಮೈದಾನ ಮೇ ಖೇಲೋ ಮೈದಾನ ಮೇ ಖೇಲಕ್ಕೆ
ಕಬಡ್ಡಿ, ಕ್ರಿಕೆಟ್, ಹಾಕಿ, ಫುಟ್ಬಾಲ್, ವಾಲಿಬಾಲ್ ಆದಿ ಇರುತ್ತಲ್ಲ, ಅವೆಲ್ಲ ಮೈದಾನದಲ್ಲಿ ಆಟವಾಡುವಂತಹ ಆಟಗಳು. ಅದಕ್ಕೆ ಔಟ್ಡೋರ್ ಪ್ಲೇ ಅಂತ ಹೇಳಿ, ಔಟ್ಡೋರ್ ಗೇಮ್ ಅಂತ ಹೇಳಿ ಕರಿತೇವೆ ಅಲ್ವಾ. ಮತ್ತೆ ಶತ್ರಂಜ್, ಕೇರಂ, ಪಾಸ ಆದಿ ಘರೇಲು ಖೇಲ್ ಅಂದ್ರೆ ಒಳಗಡೆ ಕುತ್ಕೊಂಡು ಆಟ ಆಡುವಂತಹ, ಇದಕ್ಕೆ ನಾವು ಇಂಡೋರ್ ಗೇಮ್ ಅಂತ ಹೇಳಿ ಕರಿತೇವೆ. ಅದು ಒಳಾಂಗಣ ಆಟ. ಏನಂದ್ರೆ ಶತ್ರಂಜ್ ಅಂದ್ರೆ ಅವಾಗಲೇನು ಹೇಳಿದೆ ನಾನು, ಚೆಸ್ ಅಂತ ಹೇಳಿ. ಶತ್ರಂಜ್ ಅಂದ್ರೆ ಚೆಸ್, ಕೇರಂ ಬೋರ್ಡ್ ಸಿಂಗಲ್ ಮತ್ತು ಡಬಲ್ ಆಡ್ತಾರಲ್ಲ ಕೇರಂ, ಪಾಸ ಆದಿ ಮತ್ತೆ ಬಾಗ್ ಬಕರಿ ಇವೆಲ್ಲ ಇದಾವಲ್ಲ, ಇದು ಘರೇಲು ಖೇಲ್, ಒಳಗೆ ಮನೆಯಲ್ಲಿ ಕುತ್ಕೊಂಡು ಆಟವಾಡುವಂತಹ ಇಂಡೋರ್ ಗೇಮ್ ಅಂತ ಹೇಳಿ ಕರಿತೀವಿ. ಹೊರಾಂಗಣ ಆಟ ಅಂತ ಹೇಳಿ ಕರಿತೇವೆ ಅಲ್ವಾ. ಆಜ್ಕಲ್ ಹಮಾರೆ ದೇಶ್ ಮೇ ಹಾಕಿ, ಕ್ರಿಕೆಟ್, ಬ್ಯಾಡ್ಮಿಂಟನ್, ಶತ್ರಂಜ್, ಕುಸ್ತಿ ಆದಿ ಖೇಲ್ ಕಾಫಿ ಲೋಕಪ್ರಿಯ ಹೋ ರಹೆ ಹೇ. ಈಗ ನಮ್ಮ ದೇಶದಲ್ಲಿ ಹಾಕಿ ಮತ್ತು ಕ್ರಿಕೆಟ್, ಬ್ಯಾಡ್ಮಿಂಟನ್, ಚೆಸ್ ಇವೆಲ್ಲ, ಕುಸ್ತಿ ಅಂದ್ರೆ ರಸ್ಲಿಂಗ್ ಇದಾವಲ್ಲ, ಅವೆಲ್ಲ ಈಗ ತುಂಬಾ ಫೇಮಸ್ ಆಗಿರುವಂತಹ ಆಟ ನಮ್ಮ ದೇಶದಲ್ಲಿ ಅಲ್ವಾ. ರಾಜ್ಯ ಮತ್ತು ರಾಷ್ಟ್ರಕ್ಕೆ ಸ್ತರ ಪರ್ ಖಿಲಾಡಿಯೋ ಪುರಸ್ಕಾರ ದಿಯಾ ಜಾತೆ ಹೈ, ಜೈಸೆ ಅರ್ಜುನ್, ಏಕಲವ್ಯ, ದ್ರೋಣಾಚಾರ್, ಧ್ಯಾನ್ಚಂದ್, ರಾಜೀವ್, ಖೇಲ್ ರತ್ನ ಆದಿ. ಹಾ, ಈಗ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ರಾಷ್ಟ್ರದಲ್ಲಿ, ರಾಷ್ಟ್ರ ಅಂದ್ರೆ ದೇಶ, ನಮ್ಮ ರಾಜ್ಯ ರಾಷ್ಟ್ರ ನಮ್ಮ ಸ್ಟೇಟ್ ಲೆವೆಲ್ ಅಂದ್ರೆ ರಾಜ್ಯದಲ್ಲಿ, ಅಥವಾ ನ್ಯಾಷನಲ್ ಲೆವೆಲ್ ಅಂದ್ರೆ ನಮ್ಮ ರಾಷ್ಟ್ರದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಅವು ಆಟ ಆಡ್ತಾರೆ. ಅದರಲ್ಲಿ ಗೆದ್ದವರಿಗೆ ಪುರಸ್ಕಾರ ಹೆಸರುಗಳು ಅಂದ್ರೆ ಇನಾಮ್ಗಳು. ಪುರಸ್ಕಾರ ಅಂದ್ರೆ ಇನಾಮ್ ಅಲ್ವಾ. ಇನಾಮ್ ಅಂದ್ರೆ ಬಹುಮಾನಗಳ ಹೆಸರು. ಏನೇನು ಗೊತ್ತಾ? ಅರ್ಜುನ್ ಅವಾರ್ಡ್, ಏಕಲವ್ಯ ಅವಾರ್ಡ್, ದ್ರೋಣಾಚಾರ್ಯ ಅವಾರ್ಡ್, ಧ್ಯಾನ್ ಚಂದ್ ಅವಾರ್ಡ್, ರಾಜೀವ್, ಖೇಲ್ ರತ್ನ ಆದಿ ಪುರಸ್ಕಾರಕ್ಕೆ ಸಾಥ್ ಧನ್ ರಾಶಿ ಭೀ ದಿ ಜಾತಿ ಹೇ. ಇವೆಲ್ಲ ಅವಾರ್ಡ್ ಜೊತೆಗೆ ದುಡ್ಡು ಕೂಡ ಕೊಡಲಾಗುತ್ತದೆ. ಇವೆಲ್ಲ ಬಹುಮಾನಗಳ ಜೊತೆಗೆ ದುಡ್ಡು ಕೂಡ ಕೊಡ್ತಾರೆ, ಕ್ಯಾಶ್ ಕೂಡ ಕೊಡ್ತಾರೆ. ರಾಷ್ಟ್ರ ಮತ್ತು ರಾಜ್ಯ ಲೆವೆಲ್ಗೆ ಆಟ ಆಡುವಂತಹ, ಸ್ಟೇಟ್ ಲೆವೆಲ್ ಮತ್ತು ರಾಷ್ಟ್ರ ಲೆವೆಲ್ ಆಟಗಾರರಿಗೆ ಈ ಬಿರುದು ಕೊಡ್ತಾರೆ, ಮತ್ತೆ ಈ ಇನಾಮ್ ಕೂಡ ಕೊಡ್ತಾರೆ, ಪುರಸ್ಕಾರ ಮತ್ತು ಕೊಡ್ತಾರೆ, ಮತ್ತೆ ಧನರಾಶಿ ಕೂಡ ಕೊಡ್ತಾರೆ. ಅಚ್ಚೆ ಅಚ್ಚೆ ಖಿಲಾಡಿಯೋ ಔರ್ ಪುರಸ್ಕಾರ ಪ್ರಾಪ್ತ ಖಿಲಾಡಿಯೋ ಭೀ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಬ್ಯಾಂಕ್ ಆರ್ ಕೈ ಕಂಪನಿಯೋ ಮೇ ನೌಕರಿ ದಿ ಜಾತಿ ಹೈ. ಹಾ, ಇಲ್ಲಿ ನೋಡಿ, ರಾಜ್ಯ ಪ್ರಶಸ್ತಿ ಕೊಡ್ತಾರೆ, ಮತ್ತೆ ರಾಷ್ಟ್ರ ಪ್ರಶಸ್ತಿ ಕೊಡ್ತಾರೆ ಬಹುಮಾನದ ಜೊತೆಗೆ, ಮತ್ತೆ ನಮ್ಮ ರಾಜ್ಯದವರು, ನಮ್ಮ ಕೇಂದ್ರದವರು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲ ಸೇರಿ ಬ್ಯಾಂಕಲ್ಲಿ ಕೆಲಸ ಕೊಡ್ತಾರೆ, ಕಂಪನಿಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳನ್ನು ಕೊಡ್ತಾರೆ, ಬ್ಯಾಂಕುಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆ ನೌಕರಿ ಕೊಡ್ತಾರೆ ಈ ಆಟಗಾರರಿಗೆ. ಪುರಸ್ಕಾರ ಪ್ರಾಪ್ತ ಖಿಲಾಡಿಯೋ ನೌಕರಿಯೋ ಕಿ ಭರ್ತಿ ಮೇ ಅರಕ್ಷಣಾ ಭೀ ಸುವಿಧಾ ಭೀ ರಹತಿ ಹೈ. ಅವರಿಗೆ ರಕ್ಷಣೆ ಕೂಡ ಕೊಡ್ತಾರೆ, ಅವರಿಗೆ ಮನೆ ಮಠ ಎಲ್ಲ ಇದು ಫ್ರೀಯಾಗಿ ಕ್ವಾರ್ಟರ್ಸ್ ಕೊಡ್ತಾರೆ, ಮತ್ತೆ ಅವರಿಗೆ ರಕ್ಷಣೆಯನ್ನು ಮಾಡ್ತಾರೆ ಫ್ರೀಯಾಗಿ, ಅವರಿಗೆ ಕೆಲಸ ಸಿಗುತ್ತೆ ಅಂತ ಆಟಗಾರರಿಗೆ. ಇತ್ನಾ ಹೀ ನಹಿ ಖೇಲ್ ಹವಾಯಿ ಜಹಾಜ್, ಖೇಲ್ ಹವಾಯಿ ಜಹಾಜ್ ಆದಿ ಮೇ ಸಫರ್ ಕರ್ನೆ ಕೇಲಿಯೇ ಭೀ ವಿಶೇಷ ರೂಪ ಸೆ ಅರಕ್ಷಣಾ ಕಿ ಸುವಿಧಾ ದಿ ಜಾತಿ ಹೈ. ಕೈ ಕಂಪನಿಯೋ ಖಿಲಾಡಿಯೋ ಕೋ ಅಪ್ನೆ ಪ್ರತಿನಿಧಿ ಬನಾ ಲೇತಿ ಹೈ. ಹಾ, ಇಲ್ಲಿ ನೋಡಿ, ಎಲ್ಲ ಕೆಲವು ಕಂಪನಿಗಳು ಬರೋ ಹೋಗೋಕ್ಕೆ ಇದರಲ್ಲಿ ಫ್ಲೈಟ್ ಅಲ್ಲಿ ಕೂಡ ಟಿಕೆಟ್ ರಿಸರ್ವೇಶನ್ ಮಾಡಿರ್ತಾರೆ, ಫ್ರೀಯಾಗಿ ಅವರಿಗೆ ಓಡಾಡಕ್ಕೆ ಆಗುತ್ತೆ. ನಮ್ಮ ಈಗ ಹೊರದೇಶ, ಈಗ ಔಟ್ ಆಫ್ ಕಂಟ್ರಿ ಅವರ ಕಂಪನಿಗಳು ಬೆಂಗಳೂರಲ್ಲಿ ನಡೀತಾ ಇದಾವೆ ಅಲ್ವಾ. ಹಲವಾರು ಕಂಪನಿಗಳು ನಡೀತಾ ಇದ್ದಾವೆ, ಅಲ್ಲಿ ಮೀಟಿಂಗ್ ಕೂಡ US ಅಲ್ಲಿ ಮಾಡ್ತಾರೆ, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಮಾಡ್ತಾರಲ್ಲ, ಅದಕ್ಕೆ ಹೋಗ ಬರಕ್ಕೆ ಖರ್ಚು ಫ್ಲೈಟ್ ಅಲ್ಲೇ ಅವ್ರದೇ ಅವರೇ ನೋಡ್ಕೊಂಡಿರ್ತಾರೆ, ಅದೆಲ್ಲ ಸುವಿಧಾ ಅವೆಲ್ಲ
ಅವರಿಗೆ ಅನುಕೂಲ ಮಾಡಿಕೊಡ್ತಾರೆ. ಜೀವನ್ ಮೇ ಖೇಲೋ ಕಾ ಸ್ಥಾನ ಬಹುತ್ ಮಹತ್ವಪೂರ್ಣ ಹೈ ಮಹತ್ವಪೂರ್ಣ ಹೈ. ನಮ್ಮ ಜೀವನದಲ್ಲಿ ಆಟ ಆಡುವಂತಹ ಆಟ ಖೇಲ್ ಗೇಮ್ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಅದರ ಮಹತ್ವ ಬಹುತ್ ಮಹತ್ವಪೂರ್ಣ ಹೈ. ಖೇಲ್ ಛಾತ್ರ ಜೀವನ ಕಾ ಮಹತ್ವಪೂರ್ಣ ಅಂಗ ಹೈ. ಆಟ ಅನ್ನೋದು ಛಾತ್ರ ಅಂತ ಹೇಳಿದ್ರೆ ವಿದ್ಯಾರ್ಥಿ. ವಿದ್ಯಾರ್ಥಿ ಜೀವನದಲ್ಲಿ ಆಟ ಅನ್ನೋದು ತುಂಬಾ ಮಹತ್ವಪೂರ್ಣವಾದ ಒಂದು ಅಂಗವಾಗಿದೆ. ಛಾತ್ರೋ ಕೆ ಲಿಯೆ ಪಢಾಯಿ ಕೆ ಸಾಥ್ ಸಾಥ್ ಖೇಲ್ನಾ ಭೀ ಜರೂರಿ ಹೈ. ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಒಟ್ಟು ವಿದ್ಯಾರ್ಥಿಯರು ಓದುವ ಜೊತೆ ಜೊತೆಗೆ ಆಟ ಕೂಡ ಆಡಬೇಕು. ದೊಡ್ಡ ಆಟಗಾರರು ಕೂಡ ಆಗ್ಬೇಕು ಅಲ್ವಾ. ಬರೇ ಓದಿದ್ರೆ ಸಾಧ್ಯ, ಓದಿದ್ರೆ ಮಾತ್ರ ಆಗಲ್ಲ, ಅದ್ರ ಜೊತೆಗೆ ಆಟನೂ ಕೂಡ ಆಡಬೇಕು. ಖೇಲೋ ಖೇಲೋ ದ್ವಾರ ಬಚ್ಚೋ ಮೇ ಧೈರ್ಯ ಲಗನ್ ಪರಿಶ್ರಮ ಉತ್ಸಾಹ ತಥಾ ಪರಸ್ಪರ ಸಹಯೋಗ ಆದಿ ಗುಣೋ ಕಾ ವಿಕಾಸ ಹೋತಾ ಹೈ. ಆಟ ಗೇಮಲ್ಲಿ ಏನೇನು ಬರುತ್ತೆ ನೋಡಿ. ಆಟ ಆಡಬೇಕಂದ್ರೆ ಧೈರ್ಯ ಬರುತ್ತೆ, ಲಗನ್ ಒಮ್ಮತ ಬರುತ್ತೆ, ಪರಿಶ್ರಮ ಕಷ್ಟಪಟ್ಟು ಆಟ ಆಡೋದನ್ನ ಕಲಿತೀರಾ, ಉತ್ಸಾಹ ಅದರಿಂದ ಇಂಟ್ರೆಸ್ಟ್ ಬರುತ್ತೆ, ಪರಸ್ಪರ ಸಹಯೋಗ ಪರಸ್ಪರ ಅವರಿಗೆ ಒಬ್ಬರಿಗೆ ಇನ್ನೊಬ್ರು ಸಹಾಯ ಮಾಡುವ ಕೋಆಪರೇಟ್ ಮಾಡುವ ಮತ್ತೆ ಸಹಾಯಭೂತಿ ಸಹಾನುಭೂತಿ ತೋರಿಸುವ ಗುಣಗಳು ಬರುತ್ತವೆ, ಗುಣಗಳನ್ನು ಬರುತ್ತವೆ ಆಟದಿಂದ. ಜಹಾ ವಿದ್ಯಾಲಯ ಮೇ ಛಾತ್ರ ಶಿಕ್ಷಾ ದ್ವಾರ ಅನೇಕ ವಿಷಯೋ ಕಾ ಜ್ಞಾನ ಪ್ರಾಪ್ತ ಕರ್ತೆ ಹೈ, ವಹಿ ಖೇಲೋನ್ ದ್ವಾರ ಜೀವನ ಕಾ ಅನುಭವ ಪ್ರಾಪ್ತ ಕರ್ತೆ ಹೈ. ಇಲ್ಲಿ ನೋಡಿ, ಒಳ್ಳೊಳ್ಳೆ ವಿದ್ಯಾಲಯಗಳಲ್ಲಿ ಒಳ್ಳೊಳ್ಳೆ ಸ್ಕೂಲು ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಶಿಕ್ಷದ ಜೊತೆಗೆ ಶಿಕ್ಷ ನಾವು ಪ್ರಾಪ್ತ ಮಾಡಿದ್ರೆ ಒಳ್ಳೆ ಜ್ಞಾನ ಸಂಪಾದನೆ ಮಾಡಬಹುದು. ಆದ್ರೆ ಆಟವಾಡೋದನ್ನ ಕಲಿತರೆ ಒಳ್ಳೆ ಜೀವನ ಹೇಗೆ ನಡೆಸಬಹುದು ಅದರ ಅನುಭವ ನಮಗೆ ಪ್ರಾಪ್ತವಾಗುತ್ತದೆ. ಆಟದಿಂದ ನಮ್ಮ ಜೀವನ ಹೇಗೆ ನಡೆಸಬೇಕು ಅನ್ನುವ ಪರಿಜ್ಞಾನ ಬರುತ್ತೆ. ಶಿಕ್ಷಣದಿಂದ ನಮಗೆ ಜ್ಞಾನ ಸಂಪಾದನೆ ಆಗುತ್ತದೆ. ಆಟದಿಂದ ನಮ್ಮ ಜೀವನ ಹೇಗೆ ಸುಧಾರಿಸಬೇಕು, ಹೇಗೆ ನಡೆಸಬೇಕು ಅನ್ನೋದನ್ನ ಅನುಭವ ಆಗುತ್ತದೆ ಅಂತ ಹೇಳ್ತಾರೆ. ನೆಹರು ಜಿ ಕೆ ಅನುಸಾರ ಖೇಲ್ ಕೋ ಖೇಲ್ ಕಿ ಭಾವನಾ ಸೇ ಹಿ ಖೇಲ್ನಾ ಚಾಹಿಯೇ. ನೆಹರೂಜಿ ನಮ್ಮ ಜವಾಹರಲಾಲ್ ನೆಹರು ಹೇಳುವಂತೆ ಆರಾಮ್ ಹರಾಮ್ ಹೈ ಅಂತಾನು ಹೇಳ್ತಾರೆ ಅವರು. ಆರಾಮ್ ಹರಾಮ್ ಹೈ, ಯಾವಾಗ್ಲೂ ನಾನು ರೆಸ್ಟ್ ಮಾಡ್ತೇನೆ ರೆಸ್ಟ್ ಮಾಡ್ತೇನೆ ಅಂತ ಹೇಳಿ ಆರಾಮ್ ಮಾಡ್ತಿರಲ್ಲ, ಅದು ಹರಾಮ್ ಇದೆ, ಅದು ಸಾಧ್ಯವಿಲ್ಲ, ಅದು ಸಾಧ್ಯ ಮಾಡ್ಕೋಬಾರ್ದು. ನಾವು ರೆಸ್ಟ್ ಮಾಡ್ತೀನಿ ರೆಸ್ಟ್ ಮಾಡ್ತೀನಿ ಅಂದ್ರೆ ಸೋಮಾರಿಗಳಾಗ್ಬಿಡ್ತೀರಾ. ಯಾವಾಗ್ಲೂ ಪಾದರಸದಂತಿರ್ಬೇಕು, ತುಂಬಾ ಉತ್ಸಾಹಿಯಾಗಿರ್ಬೇಕು, ತುಂಬಾ ಆಕ್ಟಿವ್ ಆಗಿರ್ಬೇಕು, ಯಾವಾಗ್ಲೂ ತುಂಬಾನೇ ಆಕ್ಟಿವ್ ಆಗಿರ್ಬೇಕು. ಎಲ್ರೂ ವಯಸ್ಸಾದ್ರೂ ಕೂಡ ನವ ತರುಣರು ಇದ್ದಂಗಿರ್ಬೇಕು, ನವ ತರುಣಿಯರು ಇದ್ದಂಗಿರ್ಬೇಕು. ವಯಸ್ಸಾದ್ರೂ ಕೂಡ ಕಾಣಿಸ್ಕೋಬಾರ್ದು, ಆಗಿರ್ಬೇಕು ಅಷ್ಟು ಆಕ್ಟಿವ್ ಆಗಿರ್ಬೇಕು ಅಲ್ವಾ. ಅದಕ್ಕೆ ಆರಾಮ್ ಹರಾಮ ಅಂತ ಹೇಳಿ ನೆಹರೂಜಿಯವರು ಹೇಳ್ತಾರೆ. ನೆಹರೂಜಿಯ ಭಾವನೆಯ ಖೇಲ್ ಖೇಲ್ ಕಿ ತರಹ ಹೋನಾ ಚಾಹಿಯೇ. ಆಟ ಆಟ ಹಾಗೆ ಇರಬೇಕು, ಪ್ರತಿಯೊಂದಕ್ಕೂ ಜಗಳ ಮಾಡೋದು, ನೀನ್ ಮೇಲೂ ನಾನ್ ಮೇಲೂ ಅಂತ ಹೇಳಿ ಕಿತ್ತಾಡೋದು, ಅಯ್ಯೋ ಚೀಟಿಂಗ್ ಮಾಡಿ ಗೆಲ್ಲೋದು, ಅದನ್ನೆಲ್ಲ ಇಟ್ಕೋಬಾರ್ದು ಅಲ್ವಾ. ಅದನ್ನೆಲ್ಲ ಇಟ್ಕೋಬಾರ್ದು. ಖೇಲ್ ಖೇಲ್ ಕಿ ತರಹ ಹೋನಾ ಚಾಹಿಯೇ, ಆಟ ಹಾಗೆ ಇರಬೇಕು. ನೆಹರೂಜಿ ಕೆ ಸಮಾನ್ ಹಿ ಗಾಂಧೀಜಿ ಸ್ವಸ್ಥ ಕೆ ಲಿಯೆ ವ್ಯಾಖ್ಯಾನ ವ್ಯಾಯಾಮ ಹೈ. ವ್ಯಾಯಾಮ ಕೋ ಅವಶ್ಯಕ ಮಾನ್ತೆ ಥೇ. ಗಾಂಧೀಜಿ ಕೂಡ ಖೇಲಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ರು, ಆಟಕ್ಕೆ ಪ್ರಾಮುಖ್ಯತೆ ಕೊಡ್ತಿದ್ರು. ಆಟ ಆಡುವುದು ವ್ಯಾಯಾಮ ಮಾಡುವ ಹಾಗೆ ಆಗುತ್ತೆ. ನಮ್ಮ ದೇಹಕ್ಕೆ ವ್ಯಾಯಾಮ ಎಷ್ಟು ಅಗತ್ಯನೋ ಅಷ್ಟೇ ಅಗತ್ಯ ಖೇಲ್ ಕೂಡ, ಆಟನು ಕೂಡ. ಅದಕ್ಕೆ ಎಲ್ಲ ಮಕ್ಕಳು ಆಟ ಆಡಬೇಕು ಅಂತ ಹೇಳಿ ಗಾಂಧೀಜಿಯವರು ಮತ್ತು ನೆಹರೂರ ಹೇಳಿಕೆಯಾಗಿದೆ. ಖೇಲ್ನೆ ಸೇ ಹಮಾರೇ ಅಂಗೋ ಕಿ ಕಸರತ್ ಹಿ ಕಸರತ್ ಹೋ ಜಾತಿ ಹೈ ಔರ್ ಹಮ್ ಹಷ್ಟ್ ಪುಷ್ಟ್ ಬಂತೆ ಹೈ ಅಥವಾ ಅಚ್ಛೆ ಸ್ವಸ್ಥ ಕೇಳಿಯೆ ಖೇಲ್ನ ಜರೂರಿ ಹೈ. ನಮ್ಮ ಗಾಂಧೀಜಿಯವರು ಹೇಳುವಂತಹ ಮಾತು ಏನಂದ್ರೆ, ಸದೃಢ ದೇಹದಲ್ಲಿ ಸದೃಢ ಮನಸ್ಸಿನ ನಿರ್ಮಾಣವೇ ಶಿಕ್ಷಣ ಅಂತ ಅವರೇ ಹೇಳಿಕೆಯ ಪ್ರಕಾರ. ಖೇಲ್ ಸೆ ಹಮಾರ ದೇಹ ಹಷ್ಟು ಪುಷ್ಟ ಅಂದ್ರೆ ದಷ್ಟ ಪುಷ್ಟವಾಗಿ ಬೆಳೆಯುತ್ತೆ. ನಮ್ಮ ದೇಹ ಆರೋಗ್ಯವಾಗಿರುತ್ತದೆ. ಅಚ್ಛೆ
खेल व्यायाम की तरह होना चाहिए। खेल ना आट आड़ कसरत अथवा व्यायामे नम देह बेवणी गोस्कर ना आट आड़ नम स्ने नम आरोग्य ना आरोग्यवंतरु अंतर ना आट आड़े डेली अंत गांधीजीवर नेहरू जवाहरलाल नेहरू हेतर खेलों द्वारा हम नाम के साथ साथ धन भी कमा सकते हैं। ನಾವು ಆಟದ ಆಟ ಆಡುವ ಮೂಲಕ ನಾವು ಆಟ ಆಡುವ ಮೂಲಕ ನಾವು ನಮ್ಮ ಹೆಸರು ಗಳಿಸುವ ಜೊತೆಗೆ ನಾವು ಧನ ಸಂಪಾದಿಸಬಹುದು, ಧನರಾಶಿಯನ್ನು ಕೂಡ ನಾವು ಸಂಪಾದಿಸಬಹುದು, ತುಂಬಾನೇ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಇದರಿಂದ ಲಾಭ ಆಗುತ್ತದೆ। ಕ್ರಿಕೆಟ್ನವರು ತುಂಬಾನೇ ಒಂದೊಂದು ಅಡ್ವರ್ಟೈಸ್ಮೆಂಟ್ಗೆ ಕ್ರಿಕೆಟರ್ಸ್ ಇದ್ದವಲ್ಲ ಒಂದೊಂದು ಅಡ್ವರ್ಟೈಸ್ಮೆಂಟ್ಗೆ 1 ಕೋಟಿ 1.5 ಕೋಟಿ ತಗೊಳ್ತಾರೆ ಒಂದೊಂದು ಅಡ್ವರ್ಟೈಸ್ಮೆಂಟ್ಗೆ। ಒಂದು 10 ನಿಮಿಷನೂ ಇರಲ್ಲ ಅದು ಅಡ್ವರ್ಟೈಸ್ಮೆಂಟ್ ಅಲ್ವಾ, ಮತ್ತೆ ಅಷ್ಟು ಫೇಮಸ್ ಆಗಿರ್ತಾರೆ ಅವರು, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ದುಡಿತಾರೆ ಆಟ ಆಡೋದ್ರಲ್ಲಿ। ಅದಕ್ಕೆ ಖೇಲ್ನ ಬಹುತ್ ಜರೂರಿ ಹೇ, ಅದು ಹೆಸರು ಮಾಡೋ ಜೊತೆಗೆ ಹಣಾನು ಸಂಪಾದಿಸಬಹುದು। आजकल खेलों को प्रोत्साहन देने के लिए विद्यालयों में भी खेल दिवस का आयोजन किया जाता है। हाँ इोड़ी विद्यालय में अंद्रे एल्ला स्कूल कॉलेज कूड़ा खेल दिवस अंत गेम डे खेल दिवस अंद्रे आट दिनाचरणी मे एला शाला कॉलेज अदे ತುಂಬಾನೆ ಉತ್ಸಾಹಿಕ ಇದು ಖೇಲ್ ದಿವಸ ಮಾಡ್ತೀವಲ್ಲ ನಾವು, ಏನ್ ಹೇಳಿ ಆನ್ಯುಯಲ್ ಡೇ ಮುಂಚಿತವಾಗಿ ನಾವು ಸ್ಪೋರ್ಟ್ಸ್ ಡೇ ಅಲ್ವಾ, ಅದಕ್ಕೆ ಖೇಲ್ ದಿವಸ ಅಂತ ಹೇಳ್ತೇವೆ ಸ್ಪೋರ್ಟ್ಸ್ಗೆ। ಖೇಲ್ ದಿವಸ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ನಾವು ಇದು ಯೂನಿಟ್ ಡೇಸ್ಗಿಂತ ಮುಂಚಿತವಾಗಿ ನಾವು ಅದರ ಇದು ಸ್ಪೋರ್ಟ್ಸ್ ಡೇ ಇಟ್ಟಿರ್ತೀವಿ, ಅದರಲ್ಲಿ ಗೆದ್ದವರಿಗೆ ನಾವು ಆನ್ಯುಯಲ್ ಡೇಗೆ ಪ್ರೈಸಸ್ ಕೊಡ್ತೇವೆ ಅಲ್ವಾ। जीतने वाले बच्चों को पुरस्कार दिया जाता है, पुरस्कार दिया जाते हैं। सभी बच्चों को खेलों में भाग लेना चाहिए ताकि वे स्वस्थ बने। कहा जाता है कि स्वस्थ शरीर में ही स्वस्थ मस्तिष्क का निवास होता है। हाँ नोड़ी सदृढ़ देहदल्ली सदृढ़ मनस्सिन निर्माणवे शिक्षण अन्नुव हागे स्वस्थ शरीर में ही स्वस्थ मस्तिष्क का निवास होता है अंद्रे स्वस्थ देश। ಎಲ್ಲ ಶಾಲೆ ಕಾಲೇಜುಗಳಲ್ಲೂ ನಾವು ಸ್ಪೋರ್ಟ್ಸ್ ಅನ್ನ ಇಡ್ತೀವಿ, ಆನ್ಯುಯಲ್ ಡೇಸ್ಗೆ ಮುಂಚಿತವಾಗಿ ನಾವು ಸ್ಪೋರ್ಟ್ಸ್ ಇರ್ತೀವಿ, ಅದರಲ್ಲಿ ಗೆಲ್ಲುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಪ್ರೈಸ್ ಅನ್ನು ಆನ್ಯುಯಲ್ ಡೇಗೆ ಕೊಡ್ತೇವೆ। ಆಮೇಲೆ ಎಲ್ಲ ಮಕ್ಕಳು ಅದರಲ್ಲಿ ಭಾಗವಹಿಸ್ತಾರೆ, ಯಾವ್ಯಾವ ಆಟಕ್ಕೆ ಯಾವ್ಯಾವ ಮಕ್ಕಳು ಅಂತ ಹೇಳಿ ಯಾರಿಗೆ ಯಾವ್ಯಾವ ಇಷ್ಟ ಆಗಿರುತ್ತೋ ಆಟ ಆ ಇಷ್ಟದ ಪ್ರಕಾರ ಅವರು ಭಾಗವಹಿಸ್ತಾರೆ ಮತ್ತೆ ಗೆಲ್ತಾರೆ। ಸ್ವಸ್ಥ ಶರೀರ ಮೇ ಹಿ ಸ್ವಸ್ಥ ಮಸ್ತಿಷ್ಕ ನಿವಾಸ ಹೋತಾ ಹೈ ಅಂದ್ರೆ ಸದೃಢ ದೇಹದಲ್ಲಿ ಸದೃಢ ಮನಸ್ಸಿನ ನಿರ್ಮಾಣದ ಶಿಕ್ಷಣ ಅನ್ನುವ ಹಾಗೆ ಜಿಸ್ಕಾ ಸ್ವಸ್ಥ ಶರೀರ ರಹತಾ ಹೈ ಉಸ್ಕಾ ಮಸ್ತಿಷ್ಕ ಭಿ ಸ್ವಸ್ಥ ರಹತಾ ಹೈ ಅಂದ್ರೆ ಆರೋಗ್ಯವಂತವಾಗಿರುವ ಅಂತ ದೇಹದಲ್ಲಿ ಆರೋಗ್ಯವಾಗಿರುವಂತಹ ಮನಸ್ಸು ಮತ್ತು ಬ್ರೈನ್ ಮಸ್ತಿಷ್ಕ ಅಂದ್ರೆ ಬ್ರೈನ್ ಅಂತ ಹೇಳಿ ತಲೆ ಬ್ರೈನ್ ಮಸ್ತಿಷ್ಕ ನಿವಾಸ ಹೋತಾ ಹೈ ನಾವು ನಮ್ಮ ಶರೀರ ನಮ್ಮ ದೇಹ ಆರೋಗ್ಯವಾಗಿದ್ರೆ ನಾವು ಕೂಡ ನಮ್ಮ ಐಕ್ಯೂ ಮತ್ತೆ ನಮ್ಮ ತಲೆ ಕೂಡ ಆರೋಗ್ಯವಾಗಿರುತ್ತದೆ, ನಮ್ಮ ಮಿದುಳು ಕೂಡ ಆರೋಗ್ಯವಾಗಿರುತ್ತದೆ ಅಂತ ಹೇಳ್ತಾರೆ। ಅಥವಾ ತನ್ ಮನ್ ದೋನೋ ಕೋ ಸ್ವಸ್ಥ ಬನಾನೆ ಕೆ ಲಿಯೆ ಖೇಲ್ನ ಅತ್ಯಂತ ಅವಶ್ಯಕ ಹೈ। ಹಾ ತನ್ ಮನ್ ಅಂದ್ರೆ ಶರೀರ, ಮನ್ ಅಂದ್ರೆ ಮನಸ್ಸು, ನಮ್ಮ ದೇಹ ಮತ್ತು ಮನಸ್ಸು ಎರಡೂ ಕೂಡ ಆರೋಗ್ಯವಂತರಾಗಿರಲು ನಾವು ಆಟ ಆಡುವುದು ಅತ್ಯವಶ್ಯಕವಾಗಿ ನಮ್ಗೆ ಆಟ ಆಡಲೇಬೇಕು, ಪ್ರತಿದಿನನು ನಾವು ಆಟ ಆಡಬೇಕು ಅಲ್ವಾ, ಪ್ರತಿದಿನನು ನಾವು ಆಟ ಆಡ್ತಾನೆ ಹೋಗ್ಬೇಕು। ನಾವು ಪಾಠದ ಜೊತೆಯಲ್ಲಿ ಆಟ ಕೂಡ ಅಷ್ಟೇ ಮುಖ್ಯ, ನಮಗೆ ಆಟ ಕೂಡ ಆಡ್ತಾ ಇರಬೇಕು ಅಂತ ಹೇಳಿ ಹೇಳ್ತೇವೆ। ಖೇಲೋಕೂದು ಸತ್ವ, ನಾವು ಖೇಲೋಕೂದು ಸ್ವಸ್ಥ ಬನಾವೋ। ಹಾ ತುಂ ಸಭಿ ಲಾಸ್ಟ್ ಪೀರಿಯಡ್ ಇವತ್ತು ಲಾಸ್ಟ್ ಪೀರಿಯಡ್ ಬಿಡಿ, ನಮ್ಗೆ ಆಟಕ್ಕೆ ಬಿಡಿ ಹೊರಗಡೆ ಹೋಗ್ತೀವಿ ನಾವು ಆಟ ಆಡ್ತೀವಿ ಅಂತ ಹೇಳಿ ಹೋಗ್ತಿರಲ್ಲ ಅದು ಒಳ್ಳೇದು।
ನಾವು ಪ್ರತಿದಿನನೂ ನಿಮಗೆ ಒಂದೊಂದು ಎರಡೆರಡು ಪೀರಿಯಡು ನಿಮಗೆ ಆಟಕ್ಕೆ ಬಿಡ್ತೇವೆ ಅಲ್ವಾ. ಪ್ರತಿಯೊಂದು ಆಟ ಆಡುವ ಥಿಂಗ್ಸ್ ಇದಾವಲ್ವಾ, ಇನ್ಸ್ಟ್ರೂಮೆಂಟ್ಸ್ ಇದಾವಲ್ಲ ಪ್ರತಿಯೊಂದು. ಹಾಂ, ಟೆನಿಕೆಟ್ ಇದೆ, ಬ್ಯಾಸ್ಕೆಟ್ ಬಾಲ್ ಇದು ಟೆನಿಕೆಟ್ ಇದೆ, ಫುಟ್ಬಾಲ್ ಇದೆ, ವಾಲಿಬಾಲ್ ಇದೆ, ಥ್ರೋಬಾಲ್ ಇದೆ, ಟೆನಿಕೆಟ್ ಇದೆ, ಮತ್ತು ಕ್ಯಾರಮ್ ಬೋರ್ಡ್ ಇದೆ, ಚೆಸ್ ಇದೆ, ಕ್ರಿಕೆಟ್ ಇದೆ, ಬ್ಯಾಡ್ಮಿಂಟನ್ ಇದೆ, ಎಲ್ಲನೂ ಇದೆ ನಮ್ಮ ಸ್ಕೂಲಲ್ಲಿ ಅಲ್ವಾ. ಪ್ರತಿಯೊಂದು ಆಟನೂ ನೀವು ಆಡ್ತೀರಾ ಅಲ್ವಾ. ಚೆಸ್ಸು, ಕ್ಯಾರಮ್ ಬೋರ್ಡ್ ಎಲ್ಲ ಇದೆಯಲ್ಲ. ಹಾಂ, ಎಸ್, ಎಲ್ಲ ಕೂಡ. ಮತ್ತು ಸ್ಕಿಪ್ಪಿಂಗ್ ಇದೆ, ಹ್ಞೂ, ಎಲ್ಲನೂ ಆಟ ಆಡ್ತೀರಾ. ಮತ್ತು ಶಾರ್ಟ್ ಪುಟ್ ಇದೆ, ಡಿಸ್ಕಸ್ ಇದೆ, ಎಲ್ಲ ಇದೆ ಅಲ್ವಾ. ಎಲ್ಲನೂ ತೊಗೊಂಡು ಆಟ ಆಡ್ತೀರಾ ನೀವು ಡೈಲಿ. ಖೇಲ್ ಖೇಲ್ಸೆ ತಾಲೀಮ್, ಖೇಲ್ ಖೇಲ್ಸೆ ತಾಲೀಮ್ ಅಂತ ಹೇಳಿದ್ರೆ ಎಲ್ಲ ಮಕ್ಕಳು ಸೇರಿಕೊಂಡು ಖುಷಿಯಿಂದ ನಾವು ಏನೆಲ್ಲ ಕಲಿಬಹುದು ಆಟದಿಂದ. ಬರೀ ಆಟನೇ ಅಲ್ಲ, ಪ್ರತಿಯೊಂದು ನಾವು ಕಲಿಯಕ್ಕೆ ಸಾಧ್ಯವಾಗುತ್ತದೆ. ಮತ್ತು ನಮ್ಮ ಬಾಡಿಯನ್ನು ಆರೋಗ್ಯವಂತ ಇಟ್ಕೋಬಹುದು, ನಾವು ಆರೋಗ್ಯವಾಗಿ ನಾವು ಇಟ್ಕೋಬಹುದು ನಮ್ಮ ಶರೀರವನ್ನು. ಮತ್ತು ನಮ್ಮ ಮನಸ್ಸನ್ನು ಕೂಡ ಅಷ್ಟೇ ಆ್ಯಕ್ಟಿವಾಗಿ ಇಟ್ಕೋಬಹುದು. ತುಂಬಾ ಖುಷಿಯಾಗುತ್ತೆ ಆಟ ಆಡಲಿಕ್ಕೆ ಅಲ್ವಾ, ಎಂಥರಿಗೂ ಖುಷಿಯಾಗುತ್ತೆ. ಕೆಲವರು ಮೈದಾನದಲ್ಲಿ ಹೋಗಿ ಕೂಡ ಸುಮ್ಮನೆ ಕೂತ್ಕೊಳ್ತಾರೆ ಮಾತಾಡ್ಕೊಂಡು, ಯಾಕಂದರೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ ಅವರಿಗೆ, ಬರೇ ಮಾತಲ್ಲಿ ಬರೇ ವೇಸ್ಟ್ ಆದ ಮಾತು. ಕೆಲವರು ಇರ್ತಾರೆ ಸೋಮ್ಯಾರಿ ಅಂದರೆ ಸೋಮ್ಯಾರಿಗಳು, ಸುಮ್ಮನೆ ಕೂತ್ಕೊಂಡು ಅಲ್ಲಿ ಮಾತಾಡಿಕೊಂಡು ಹಾಟೆ ಆಡ್ಕೊಂಡು ಕೂತ್ಕೊಳ್ತಾರೆ. ಮಾತಾಡದೆ ಒಂದು ಕೆಲಸನ ಆಟ ಆಡಬೇಕು ಅಲ್ವಾ. ಯಾವಾಗ ಆಡ್ತೀರಾ, ಮುದುಕಾದ್ಮೇಲೆ ಆಡ್ತೀರಾ ಅಲ್ವಾ. ನಾವು ಎಷ್ಟು ಪಾಠ ಎಷ್ಟು ಮುಖ್ಯನೋ ಆಟನೂ ನಮಗೆ ಅಷ್ಟೇ ಮುಖ್ಯ. ಎಲ್ಲನೂ ಆಟದಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಇದು ಸೋಲು ಗೆಲುವು ಇದ್ದೇ ಇರುತ್ತದೆ, ಆದರೆ ನಾವು ಕಾಂಪೀಟ್ ಮಾಡೋದು ಇಂಪಾರ್ಟೆಂಟ್. ನಾವು ಕಾಂಪೀಟ್ ಮಾಡಬೇಕು, ಎಲ್ಲದರೂ ಭಾಗವಹಿಸಬೇಕು. ಸೋಲು ಗೆಲುವು ಇದ್ದೇ ಇರುತ್ತದೆ. ಸೋತಾರೆ ಎಲ್ಲರೂ ಹೇಳ್ತಾರೆ, ಅದಕ್ಕಿಂತ ಮಿಗಿಲಾಗಿ ನಾವು ಏನಾಗ್ತೀವಿ ಅಲ್ವಾ, ಏನಾಗ್ತಾರೆ. ಬಟ್ ನಾವು ಅದರಲ್ಲಿ ಭಾಗವಹಿಸಬೇಕು, ಎಲ್ಲ ಆಟಗಳಲ್ಲಿ ಭಾಗವಹಿಸಬೇಕು. ಸೋಲು ಗೆಲುವು ಇದ್ದೇ ಇರುತ್ತೆ ಅಲ್ವಾ. ಎಲ್ಲ ಆಟಗಳಲ್ಲಿ ನಾವು ಭಾಗವಹಿಸಬೇಕು. ಯಾವುದು ಆಟ ಬರಲ್ಲ ಅದರಲ್ಲಿ ಇಳಿಬೇಕು, ಅದು ಹೆಂಗೆ ಆಡಬೇಕು ಅಂತ ಹೇಳಿ ಕಲ್ತ್ಕೋಬೇಕು. ಡೈಲಿ ಆಟ ಆಡಿದ್ರೆ ತಾನೇ ಅದು ಬರೋದು. ನಮ್ಗೆ ಬರಲ್ಲ ಅಂತ ಹೇಳಿ ಕೂತ್ಕೊಂಡು ಬರಲ್ಲ. ಯಾಕೆ ಬರಲ್ಲ ನೋಡೋಣ, ಇವತ್ತು ಸ್ವಲ್ಪ ಕಲಿಯೋಣ, ನಾಳೆ ಸ್ವಲ್ಪ ಕಲಿಯೋಣ. ಯಾವುದು ಅಸಾಧ್ಯವಾದದ್ದು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ, ಯಾವುದು ಅಸಾಧ್ಯವಾಗಿರುವಂತಹ ಯಾವುದು ವಿಷಯ ಇಲ್ಲ. ಐ ಕ್ಯಾನ್ ಡೂ ಇಟ್, ಪ್ರತಿಯೊಂದು ಐ ಕ್ಯಾನ್ ಡೂ ಇಟ್, ನಾನು ಮಾಡಬಲ್ಲೆ, ಐ ವಿಲ್ ಟ್ರೈ, ನಾನು ಪ್ರಯತ್ನ ಪಡ್ತೇನೆ. ಪ್ರಯತ್ನ ಪಡು, ಮರಳಿ ಯತ್ನವ ಮಾಡು. ಇವತ್ತು ಬಂದಿರೋದು ನಾಳೆ ಬರುತ್ತೆ, ನಾಡ್ದು ಬರುತ್ತೆ. ಮರಳಿ ಯತ್ನವ ಮಾಡು. ಇರುವೆ ಒಂದು ಏನಾದರೂ ಒಂದು ವಸ್ತು, ಒಂದು ರವೆಯ ಚೂರು ಅಥವಾ ಸಕ್ಕರೆಯ ಚೂರು ಏನಾದರೂ ತೊಗೊಂಡು ಹೋಗ್ಬೇಕಾದ್ರೆ ಅದು ಬಿದ್ದು ಮತ್ತೆ ತೊಗೊಂಡು ಹೋಗೋಕ್ಕೆ ಪ್ರಯತ್ನ ಪಡುತ್ತೆ. ಒಟ್ಟು ತೊಗೊಂಡು ಹೋಗ್ಬೇಕು, ಅದು ಏನೇನೋ ಅದು ತೊಗೊಂಡು ಹೋಗಿ ತನ್ನ ಗೂಡು ಹತ್ರ ತೊಗೊಂಡು ಹೋಗ್ಬೇಕು. ಆಹಾರವನ್ನು ಜೋಡಿಸ್ಕೋಬೇಕದು, ಬಿದ್ದು ಎದ್ದು ತೊಗೊಂಡು ಹೋಗಿ ಆ ಬಿಲದ ಹತ್ರ ಇಟ್ಕೊಳುತ್ತೆ. ಹಾಗೆ ಮರಳಿ ಯತ್ನವ ಮಾಡು. ಯಾವಾಗ ತನಕ ಕಲಿಯೋ ತನಕ, ಯಾವುದೇ ಕೆಲಸ ಆಗಲಿ ಆ ಕಲಿಯೋ ತನಕ ನಾವು ಪ್ರಯತ್ನ ಪಡಲೇಬೇಕು. ಐ ಕ್ಯಾನ್ ಡೂ ಇಟ್, ಐ ವಿಲ್ ಟ್ರೈ ಅಂತ ಹೇಳಿ ಅಲ್ವಾ. ಹಾಂ, ಅದಕ್ಕೆ ನಮಗೆ ಆಟ ಬರಲ್ಲ, ನಮ್ಗೆ ಆಟ ಆಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಯಾಕೆ ಇಂಟ್ರೆಸ್ಟ್ ಇಲ್ಲ, ಇಂಟ್ರೆಸ್ಟ್ ಮಾಡ್ಕೋಬೇಕು. ಯಾವುದರಲ್ಲೂ ಇಂಟ್ರೆಸ್ಟ್ ಇರಲ್ಲ ನಾವು ತರ್ಕೋಬೇಕು. ಯಾವುದರಲ್ಲೂ ಓದೋದ್ರಲ್ಲೂ ಇಂಟ್ರೆಸ್ಟ್ ಇರಲ್ಲ, ಆಟ ಆಡೋದ್ರಲ್ಲೂ ಇಂಟ್ರೆಸ್ಟ್ ಇರಲ್ಲ, ಪಾಠ ಕೇಳಿದ್ರಲ್ಲೂ ಇಂಟ್ರೆಸ್ಟ್ ಇರಲ್ಲ. ಯಾವುದು ಇರಲ್ಲ ನಾವು ತಂದ್ಕೋಬೇಕು. ಯಾಕೆ ಇರಬಾರ್ದು, ಯಾಕೆ ಇಂಟ್ರೆಸ್ಟ್ ಇರಲ್ಲ, ಯಾವುದರಲ್ಲೂ ಇಂಟ್ರೆಸ್ಟ್ ಯಾರಿಗಿರಲ್ಲ. ಸತ್ತೋಗಿದ್ದು ಹಣಕ್ಕೆ, ನಾವು ಹಣಗಳ ಜೀವಂತವಾಗಿರುವಂತಹ ವ್ಯಕ್ತಿಗಳಲ್ವ ನಾವು, ಯಾಕೆ ಇಂಟ್ರೆಸ್ಟ್ ಇಲ್ಲ, ಏನಾಗಿದೆ ಅಲ್ವಾ. ಅದಕ್ಕೆ ಪ್ರತಿಯೊಂದರಲ್ಲೂ ಇಂಟ್ರೆಸ್ಟ್ ಇರಬೇಕು. ಪಾಠ ಕೇಳೋದ್ರಲ್ಲಿ, ಪಾಠ ಹೇಳೋದ್ರಲ್ಲಿ, ಬರೆಯೋದ್ರಲ್ಲಿ, ಓದೋದ್ರಲ್ಲಿ, ಕಾಂಪಿಟೀಷನಲ್ಲಿ, ಆಟ ಆಡೋದ್ರಲ್ಲಿ, ರೆಸಿಟೇಷನ್ ಕಾಂಪಿಟೇಷನಲ್ಲಿ, ಹಾಂ, ಭಾವಗೀತೆ, ಭಕ್ತಿಗೀತೆ, ಮತ್ತು ಇದು ಪದ್ಯ, ಇದು ಚರ್ಚಾ ಸ್ಪರ್ಧೆ, ರೆಸಿಟೇಷನ್ ಕಾಂಪಿಟೇಷನ್, ಈ ಪದ್ಯ ಹೇಳ್ತೀವಲ್ಲ ನಾವು ಕಂಟೆಸ್ಟ್, ಈ ಪದ್ಯಕ್ಕೆ ಕಂಟೆಸ್ಟ್ ಕರೋ, ಬ್ಯಾಟ್ ಮಾಡಿ ಅದರಲ್ಲಿ, ಚರ್ಚಾ ಸ್ಪರ್ಧೆ, ಪರವಿರೋಧ ಮಾತಾಡೋದು, ಎಲ್ಲದರಲ್ಲಿ ಕಾಂಪೀಟ್ ಮಾಡ್ಬೇಕು ನಾವು. ಹರ್ ಖೇಲೋ ಮೇ ಭಾಗ ಲೇನಾ ಹೇ, ಜೀತನಾ ಔರ್ ಹಾರನಾ ದೋ ಹೀ ಹೇ, ಉಸ್ಕೆ ಬಗೈರ್ ಔರ್ ಕುಛ್ ಆತಾ ಹೇ, ಔರ್ ಕುಛ್ ಕ್ಯಾ ಹೇ, ಉಸ್ಕೆ ಬಗೈರ್ ಕೋಯಿ ಭೀ ನಹೀ, ಜೀತನಾ ಯಾ ಹಾರನಾ ಅಲ್ವಾ. ಮೋಸ್ಟ್ ಇಂಪಾರ್ಟೆಂಟ್ ಇಟ್ಸ್ ಎ ಕಾಂಪಿಟೀಷನ್, ಕಾಂಪೀಟ್ ಕರ್ನಾ ಹೇ, ಭಾಗವಹಿಸ್ಬೇಕು ಅಲ್ವಾ. ಎಸ್.
ಅಚ್ಚಾ ಬಚ್ಚೋ ಆಚಂ ಖೇಲೋ ಕೂದೋ ಸಸ್ತ್ರಹೋ ಆಟದಿಂದ ಆಗುವ ಪ್ರಯೋಜನಗಳೇನು ನಮಗೆ ಎಷ್ಟರ ಮಹತ್ವವಾದ ಎಷ್ಟರ ಎಷ್ಟು ಮಹತ್ವಪೂರ್ಣವಾಗಿದೆ ನಮಗೆ ಆಟ ಅನ್ನೋದು ನಾವು ತಿಳ್ಕೊಂಡ್ವಿ ಅಲ್ವಾ ಇದರಲ್ಲೂ ಕೂಡ ತುಂಬಾನೇ ಪುರಸ್ಕಾರಗಳಿವೆ ಬಹುಮಾನಗಳಿವೆ ಅರ್ಜುನ್ ಪುರಸ್ಕಾರ ದ್ರೋಣಾಚಾರ ಪುರಸ್ಕಾರ ಹಾ ಅರ್ಜುನ್ ಪುರಸ್ಕಾರ ಇದೆ ದ್ರೋಣಾಚಾರ ಪುರಸ್ಕಾರ ಇದೆ ಮತ್ತೆ ಒಳಾಂಗಣ ಹೊರಾಂಗಣ ಎರಡು ರೀತಿಯ ಆಟ ಕೂತ್ಕೊಂಡೆ ಆಟ ಆಡ್ಬೋದು ಅಲ್ವಾ ನಾನಾ ತರವಾಗಿ ನಾವು ಆಟ ಆಡ್ಬೋದು ಅರ್ಜುನ್ ಪುರಸ್ಕಾರ ಇದೆ ದ್ರೋಣಾಚಾರ ಪುರಸ್ಕಾರ ಇದೆ ಮತ್ತೆ ಏಕಲವ್ಯ ಪುರಸ್ಕಾರ ಇದೆ ಧ್ಯಾನಚಂದ್ ಪುರಸ್ಕಾರ ಇದೆ ರಾಜೀವ್ ಖೇಲ್ ರತನ್ ಪುರಸ್ಕಾರ ಇದೆ ಇವೆಲ್ಲ ಪುರಸ್ಕಾರಗಳ ಜೊತೆಗೆ ಧನರಾಶಿ ಕೂಡ ತುಂಬಾನೇ ಸಿಗ್ತವೆ ನಮಗೆ ಯಾಕೆ ಆಟ ಆಡಬಾರ್ದು ಅಲ್ವಾ ಯಾಕೆ ಆಟ ಆಡಬಾರ್ದು ನಾವು ಈಗಲಿಂದನೇ ಕಲಿಯೋಣ ಮುಂದೆ ನಾವು ಸ್ಟೇಟ್ ಲೆವೆಲ್ ಪ್ಲೇಯರ್ ಆಗ್ಬೋದು ಯಾರಿಗೆ ಗೊತ್ತು ಆಗ್ಬೋದು ಯಾಕೆ ಆಗಬಾರ್ದು ಅಲ್ವಾ ಮತ್ತೆ ನಾವು ಸ್ಟೇಟ್ ಲೆವೆಲ್ ಪ್ಲೇಯರ್ ಆಗ್ಬೋದು ಮತ್ತೆ ನಮ್ಮ ರಾಷ್ಟ್ರ ಪ್ಲೇಯರ್ ಆಗ್ಬೋದು ಅಲ್ವಾ ಅದಕ್ಕೆ ನಾವು ಈಗಲಿಂದನೇ ಎಲ್ಲ ಆಟಗಳಲ್ಲಿ ಭಾಗವಹಿಸಬೇಕು ಆಟದಿಂದ ಏನೂ ಅನಾಹುತ ಆಗಲ್ಲ ಆಟದಿಂದ ನಮಗೆ ಲಾಭನೇ ಇದೆ ನಮ್ಮ ಬಾಡಿಗೆ ವ್ಯಾಯಾಮ ಮಾಡೋ ಹಾಗಾಗುತ್ತೆ ನಮ್ಮ ಬಾಡಿ ಸ್ವಸ್ಥಾಗಿರುತ್ತೆ ಅದೇ ಆರೋಗ್ಯವಂತರಾಗಿರ್ತೀವಿ ನಾವು ನಮ್ಮ ಬಾಡಿ ಅಷ್ಟೇ ಇಲ್ಲ ನಮ್ಮ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ ಪ್ರತಿಯೊಂದು ಆಟನೂ ಆಟ ಆಡೋದನ್ನ ಕಲಿತೀವಿ ನಾವು ಆಟದಿಂದ ಆಗುವ ಲಾಭಗಳೇ ಹೊರತು ಏನೂ ನಷ್ಟ ಇಲ್ಲ ಅಲ್ವಾ ಅದು ತುಂಬ ಸೂಕ್ಷ್ಮದಿಂದ ನೋಡಿ ಆಡಬೇಕು ಬೀಳಬಾರ್ದು ಬಿದ್ದರೆ ಮತ್ತೆ ಎದ್ದು ಆಡಬೇಕು ಅಲ್ವಾ ಅಯ್ಯೋ ಬಿದ್ದುಬಿಟ್ಟೆ ಅಂದರೆ ಹೋಗಲಿ ಸ್ವಲ್ಪ ರಕ್ತ ಸುರಿಲಿ ವೇಸ್ಟ್ ಆಗದಿ ಮತ್ತೆ ಇಂಪ್ರೂವ್ ಆಗುತ್ತೆ ಅಲ್ವಾ ಆದರೆ ನಾವು ಕಲಿಯಬೇಕು ಪ್ರತಿಯೊಂದು ಆಟನೂ ನಾವು ಕಲಿಬೇಕು ಈಗಲಿಂದನೇ ಪ್ರತಿಯೊಬ್ಬರು ಆಟ ಆಡೋಕ್ಕೆ ಪ್ರಯತ್ನ ಪಡಿ ಅಲ್ವಾ ಆಟದಿಂದ ಇಷ್ಟೆಲ್ಲ ನಮಗೆ ಅನುಕೂಲ ಇದೆ ಯಾಕೆ ನಾವು ಆಟ ಆಡಬೇಕು ಯಾಕೆ ಆಡಬಾರ್ದು ನಾವು ಆಟ ಅಲ್ವಾ ಎಲ್ಲ ಆಟ ಆಡಬೇಕು ಎಲ್ಲ ಆಟಗಳಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ನಾವು ಕಲಿಬೇಕು ಎಲ್ಲ ಆಟಗಳನ್ನು ನಾವು ಡೈಲಿ ನೀವು ಆಟ ಆಡಿದ್ರೆ ನನಗೆ ಒಳ್ಳೆ ಆರೋಗ್ಯ ಸಿಗುತ್ತದೆ ಆಟ ಆಡೋದನ್ನು ಕಲಿತೀವಿ ಹಲವಾರು ವಿಷಯಗಳನ್ನು ಕಲಿಯೋಕ್ಕೆ ಸಾಧ್ಯವಾಗುತ್ತದೆ ಫೀಲ್ಡಲ್ಲಿ ಅಲ್ವಾ ಮತ್ತು ರಾಜ್ಯ ಲೆವೆಲಲ್ಲಿ ರಾಷ್ಟ್ರ ಲೆವೆಲಲ್ಲಿ ನಾವು ಆಟ ಆಡಬಲ್ಲವರು ಆಟ ಆಡಬಲ್ಲೆವು ನಾವು ಹಾಂ ಅಥ್ಲೆಟಿಕ್ಸಲ್ಲಿ ಮತ್ತು ಗೋಲ್ಡ್ ಮೆಡಲಿಸ್ಟು ಸಿಲ್ವರ್ ಮೆಡಲಿಸ್ಟು ಏನಾದರೂ ಸಾಧನೆ ಮಾಡಬೇಕು ಅಲ್ವಾ ಅಷ್ಟೇ ಎಲ್ಲದರಲ್ಲೂ ಇರಬೇಕು ನಾವು ಸಂಗೀತದಲ್ಲೂ ಇರಬೇಕು ಸ್ಪೋರ್ಟ್ಸಲ್ಲೂ ಇರಬೇಕು ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಓದೋದ್ರಲ್ಲಿ ನಾವು ಬಂದಿರೋದೇ ಓದೋಕ್ಕೆ ಅಲ್ವಾ ಇದು ಒಂದು ಮಾನ್ಯ ಇರಬೇಕು ನಾವು ಬಂದಿರೋದೇ ಓದಲಿಕ್ಕೆ ಓದುವ ಜೊತೆಗೆ ಪಾಠ ಜೊತೆಗೆ ಆಟ ಇರಬೇಕು ಪಾಠ ಜೊತೆಗೆ ಆಟ ಇರಬೇಕು ಎಲ್ಲನೂ ಇರಬೇಕು ನಮ್ದ್ರಲ್ಲಿ ಎಲ್ಲರೂ ಅಂದರೆ ಕೆಟ್ಟಗುಡಗಳಲ್ಲ ಸದ್ನಡತೆ ಸನ್ನಡತೆಯನ್ನು ಸನ್ಮಾರ್ಗವನ್ನು ದಾ ಬಿಟ್ಟು ದುರ್ನಡತೆ ದುರ್ಮಾರ್ಗ ಬಿಟ್ಟು ಸಾ ಹಿಡ್ಕೋಬೇಕು ನಾವು ಸನ್ನುಡಿಯನ್ನು ಸನ್ನಡತೆಯನ್ನು ಸನ್ಮಾರ್ಗವನ್ನು ನಾವು ಹಿಡ್ಕೊಂಡ್ರೆ ನಾವು ಸತ್ಪ್ರಜೆಯಾಗಕ್ಕೆ ಸಾಧ್ಯ ಅಲ್ವಾ ಹಾಂ ಅಚ್ಚಾ ಬಚ್ಚೋ ಆಜ್ ಹಮ್ ಖೇಲ್ ಕೂದ ಕೆ ಬಾರೇ ಅಧಿಕ ಮಾಲೂಮಾತ್ ಪ್ರಾಪ್ತ ಹಾಸಿಲ್ ಕಿಯೇ ಹೇ ಪ್ರಾಪ್ತಿಯೇ ಹೇ ಅಲ್ವಾ ಖೇಲೋ ಕೂದೋ ಸ್ವಸ್ಥ ರಹೇ ನಮ್ಮ ಆರೋಗ್ಯದ ಬಗ್ಗೆ ನಮ್ಮ ಆಟಗಳ ಬಗ್ಗೆ ನಾವು ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಡ್ವಿ ಈ ಪಾಠದಿಂದ ಅಲ್ವಾ ಹಾಂ ಅಚ್ಚಾ ಬಚ್ಚೋ ಸಬೀಬಿ ಖೇಲ್ ಕೂದನ ಚಾಹಿಯೆ ಹಾಂ ಅಭಿಸ್ಕೆ ಕಠಿಣ ಶಬ್ದ ಲಿಖಲೋ ದೇಖೋ ಛಾತ್ರ ಅಂದರೆ ವಿದ್ಯಾರ್ಥಿ ಮೈ ರೋಜ್ ರೋಜ್ ಬೋಲ್ತಿ ಹೋ ನಾ ಆಪೋ ಛಾತ್ರ ಛಾತ್ರ ಕರ್ಕೆ ಛಾತ್ರ ಅಂದರೆ ಪ್ರಿಯ ವಿದ್ಯಾರ್ಥಿ ಮೇರೆ ಪ್ಯಾರೆ ಛಾತ್ರೋ ಅಂದರೆ ನನ್ನ ಪ್ರಿಯ ವಿದ್ಯಾರ್ಥಿಗಳೇ ಅಂತ ಹೇಳಿ ಛಾತ್ರ ಅಂದರೆ ವಿದ್ಯಾರ್ಥಿ ಜರೂರಿ ಅಂದರೆ ಅವಶ್ಯಕವಾಗಿ ಶೀತಲ್ ಅಂದರೆ ತಂಪಾದ ಸಮೀರ್ ಅಂದರೆ ಗಾಳಿ ವಿಕಾಸ್ ಅಂದರೆ ಪ್ರಗತಿ ತಲಾಶ್ ಅಂದರೆ ಹುಡುಕೋದು ಚೋಟ್ ಅಂದರೆ ಪೆಟ್ಟಾಯ್ತಾ ಅಂತ ಕೇಳ್ತಾರಲ್ಲ ಚೋಟಾಯಿಕೆ ಚೋಟ್ವಿ ಅಂತ ಕೇಳ್ತಾರೆ ಹಿಸ್ಸಾ ಭಾಗ ಏಕ್ ಹಿಸ್ಸಾ ಹೈ ಒಂದು ಭಾಗವಾಗಿದೆ ಸ್ವಸ್ಥ ಆರೋಗ್ಯವಂತ ಕಸರತ್ ವ್ಯಾಯಾಮ
ಅರಕ್ಷಣಾ ಮುಂಗಣ ಮುಂಗಡವಾಗಿ ಅಂದರೆ ರಿಸರ್ವೇಷನ್ ರಿಸರ್ವೇಷನ್ ಟಿಕೆಟ್ ರಿಸರ್ವೇಷನ್ ಮಾಡಿದ್ದೀರಾ ಅಂತ ಹೇಳುವ ಮುಂಗಣ ಮುಂಗಡವಾಗಿ ಅಂತ ಹೇಳಿ ಸರಿನಾ ಹಷ್ಟಪುಷ್ಟ ಅಂದರೆ ದಷ್ಟಪುಷ್ಟವಾಗಿ ಬೆಳೆಯುವಂತಹ ಶರೀರಕ್ಕೆ ನಾವು ಹಷ್ಟಪುಷ್ಟ ಅಂತ ಹೇಳಿ ಕರಿತೀವಿ ಏ ಸರ್ ಆಪ್ಕೆ ಕಠಿಣ ಶಬ್ದಕ್ಕೆ ಅರ್ಥ ಹೇ ಆಪ್ ಸಭಿ ಲಿಖ ಲೋ ಓಕೆನಾ ಎಸ್ ಹಾಂ ಅಚ್ಚಾ ಬಚ್ಚೋ ಆಪ್ ಸಭಿ कितनी मैं नोट्स लिखाई हूँ इतना सर पढ़ के समझ के समझने की कोशिश करो मैं डेली डेली क्वेश्चन आंसर पूछती हूँ डेली क्वेश्चन आंसर मैं आप कितने लिखाई हूँ नोट्स पूरे पूछती हूँ और मिड टर्म एग्जाम के लिए भी तैयारी करना है आप सभी को धन्यवाद।